Hi viewers, welcome to Basva ITI Manvi. So everything class will bandh bitu now. Microsoft Word document alli now. So tax invoice bill yavarichinda create madbeku annadu ivattin topic. Okay viewers, ondu example nanu kottiddini nimge tables na nanu tagondu ondu format annadu tax invoice bill annadu ready madittiddini. So ide tara nimge practical samayata nimge tilisodu salvagi नानु न्यू माइक्रोसॉफ्ट वर्ड डॉक्यूमेंट अल्ली नानु क्रिएट माड़ी तोर्स्तीन ओके वर्स इदे फार्मेट ना यूज माड्कोंडु माइक्रोसॉफ्ट वर्ड डॉक्यूमेंट अल्ली नोडोण ओके वर्स ईगा न्यू डॉक्यूमेंट अन्नु ओपन माड्कोळ्ळि ओके इल्ली बंदु इन्सर्ट शेप टेबल्स ना यूज माड्कोंडु टैक्स इनवॉइस बिल अन्नु क्रिएट माडोदु टैक्स इनवॉइस बिल ना सेलेक्ट माड्कोळ्ळि नमगे एष्टु रोस आफ् लाइन्स बेकागुत्ते बॉक्सस् नोडि 3, 4, 5 ओके 5 अब बे 5 बॉक्सस 1, 2, 3, 4, 5 सो अद रीति चेक इन बॉक्स ओके 2, 3 नेक्स्ट इन सीरी 4 इत 5 ओके सो ना जी एस टी नंबर अड टैक्स इनवॉइस इलाल टेक्स्टेल ऐडु टेक्स्टेल ऐड नावेनि इदन्न कर्सर ब्लिंक आगतेदिल्वा ओके इदन्न कर्सर ना सेलेक्ट माड्कोंडु ओके एंटर माडि निमगे एष्टु बेकु जाग अष्टु एंटर माड्कोंडु होगि अष्टु स्पेस अष्टु निमगे प्लेसस् अन्नोदु कोडुत्तद ईग कर्सर ना इल्लि सेलेक्ट माड्कोळ्ळि इल्लि सेलेक्ट माड्कोंडु जीएसटी टिन नंबर अंत नोडि ओके अदन्न नानु टाइप माड्तिदिनि ओके टिन नंबर ना यू डेमी आगे एंट्री माता ओके आगे स्पेस बार क्लिक स्पेस बार क्लिक सो क्लिक तक नहीं नेक्स्ट टैक्स इनवॉइस अंत नो स्वल जूम नानी टैक्स ओके नेक्स्ट स्पेस बार क्लिक नानु डेट अता अंडरलाइन आता ओके सो नेक्स्ट बंदू नमगेन बसव इलेक्ट्रिकल अंतु अंगड़ी नेम इधरना नानु टाइप अती सो एंटर कंट्रोल ई नडुवे बरुत्ते कर्सर ओके शार्टकट के कंट्रोल ई अंत प्रेस इल्ली सेंट्रल अलाइनमेंट अडजस्टमेंट कर्सर बरतदे इल्ली बसव इलेक्ट्रिकल्स ओके इदन्ना सेलेक्ट माड्कोंडु साइज अन्नु स्वल्प दोड्डदु माड्तीनि नानु ई तर दोड्डदु माडि ओके इष्टु साकु नेक्स्ट इल्ली नानु अल्जीरियन अंत हेळिबिट्टु फॉन्ट्स डिसैन तोळ्तीनि नानु ईग तक अद कलर को नान कलर बंदू इन सेलेक्ट माता सो इधर कलर इत स्वल बोलती नानी इन सेलेक्ट मू बोलि ओके सो इले मुदे कड़े हमलवा कीबोर्डली डील्ट की अदान प्रेस मेले बे ओके मेले बनी कर्सर एरो मार्क ना मेले तक अथवा माउस पॉइंटर मेले सेलेक्ट मी डील्ट की प्रेस निम्हे के रोस टेबल्स मेले बरते ओके ऐनमतीपंद्रे एंटर ओडीरी नम्बेन अड्रस कैनल रोड मानवी मानवी पिन कोड बंद 5, 8, 4, 1, 2, 3 अंत आती ना सो इक बंद नानु चिखदी इन 10 इकती नु सैजु नेक्स्ट के बंद फोन नंबर अंत हाकड़ी फोन नंबर बंदू 9168687 20 ओके सेलेक्ट मू नो पैराग्राफ अंतर लाइन एंड पैराग्राफ स्पेसिंग 1.15 अंत तोल्तीन एस्टा तक गैप अगत ओके तक ओके डील्ट की प्रेस मेले बर्ती
ನಮಗೆ ಇಷ್ಟು ಸಾಕು ಓಕೆ ಬೇಕಾದರೆ ಇದನ್ನು ಇಲ್ಲಿ ಕರ್ಸರ್ ಸೆಲೆಕ್ಟ್ ಮಾಡಿಕೊಂಡು ಎಂಟರ್ ಅಂತ ಹೊಡಿರಿ ಕೆಳಗಡೆ ಬರುತ್ತೆ ಬೇಡ ನನಗೆ ಇನ್ನು ಚಿಕ್ಕದಾಗಿದೆ ಜಾಸ್ತಿ ಇದೆ ಗ್ಯಾಪು ಚಿಕ್ಕದಾಗಿ ಬೇಕು ಇಲ್ಲಿ ನಡುವೆ ಸ್ಪೇಸ್ ಅನ್ನೋದು ಕಂಟ್ರೋಲ್ ಶಿಫ್ಟ್ ಇಟ್ಕೊಂಡು ಲೆಸ್ ದೆನ್ನ ಕ್ಲಿಕ್ ಮಾಡ್ಕೊಳ್ಳಿ ಮೇಲೆ ಹೋಗುತ್ತೆ ಸ್ವಲ್ಪ ಓಕೆ ವರ್ಸ್ ಈ ರೀತಿಯಿಂದ ನೀವು ಅಡ್ಜಸ್ಟ್ಮೆಂಟ್ ಅನ್ನೋದು ಮಾಡ್ಬೋದು ಓಕೆ ನೆಕ್ಸ್ಟ್ ಬಂದುಬಿಟ್ಟು ಸೊ ಇಲ್ಲಿ ಟೂ ಅಂತಿದೆ ಅಲ್ವಾ ಟೂ ಅಂತ ಹಾಕಬೇಕು ಟೂ ಅಂತ ಹಾಕಿ ಎಂಟರ್ ಮಾಡಿ ಸೊ ಹಾಗೆ ಕೆಳಗಡೆ ಲೈನ್ ಅನ್ನೋದು ಬರುತ್ತೆ ಶಿಫ್ಟ್ ಇಟ್ಕೊಂಡು ಅಂಡರ್ಲೈನ್ ಅನ್ನೋದು ಸೆಲೆಕ್ಟ್ ಮಾಡ್ಕೊಳ್ಳಿ ಓಕೆ ಅಂಡರ್ಲೈನ್ ನಮ್ಗೆ ಎಷ್ಟು ಬೇಕೋ ಅಷ್ಟು ಉದ್ದ ಸೆಲೆಕ್ಟ್ ಮಾಡ್ಕೊಳ್ಬೋದು ಇಷ್ಟು ನೋಡಿ ಮತ್ತೆ ಎಂಟರ್ ಮಾಡಿ ಮತ್ತೊಮ್ಮೆ ಎಂಟರ್ ಮಾಡಿ ನಮಗೆ ಸ್ಪೇಸ್ ಏನಾದ್ರು ಬೇಕಾಗುತ್ತಲ್ವಾ ಹಾಗೆ ಸ್ಪೇಸ್ ಬರ್ ಕ್ಲಿಕ್ ಮಾಡ್ಕೊಳ್ಳಿ ಮುಂದೆ ಬರ್ತು ಸ್ವಲ್ಪ ಅಂಡರ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಎಂಟರ್ ಮಾಡಿ ಇಷ್ಟು ನಮಗೆ ಲೈನ್ ಸ್ಪೇಸ್ ಅನ್ನೋದು ಸಾಕು ನೀವು ಬೇಕಾದ್ರೆ ಮಾರ್ಜಿನ್ ಕರೆಕ್ಟಾಗಿ ಸೆಟ್ ಮಾಡಿರಿ ಈ ಥರ ಸೊ ಅದೇ ರೀತಿಯಾಗಿ ಇಲ್ಲಿ ನೋಡೋದಾದರೆ ಒಂದು ಲೈನ್ ಬಂದಿದೆ ನಡುವೆ ಇದನ್ನು ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಈಗ ಸೊ ಈ ಲೈನ್ ತೊಗೊಳ್ಬೇಕಾದ್ರೆ ಫಸ್ಟ್ ನೀವು ಎಲ್ಲಿ ಹೋಗ್ಬೇಕಾಗ್ತದ ಡಿಸೈನ್ ಹತ್ರ ಓಕೆ ಡಿಸೈನ್ ಡ್ರಾ ಟೇಬಲ್ ಅಂತಿದ್ರು ನೋಡಿ ಇಲ್ಲಿನೂ ಹೋಗ್ಬೋದು ಅಥವಾ ಇನ್ಸರ್ಟ್ ಹತ್ರ ಹೋಗಿ ಟೇಬಲ್ ಹತ್ರ ಹೋಗಿ ಡ್ರಾ ಟೇಬಲ್ ಅಂತ ಇಲ್ಲಿನಿದೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಗೆ ಇಲ್ಲಿಂದ ಇಲ್ಲಿಗೆ ತೊಗೊಂಡು ಸೆಲೆಕ್ಟ್ ಮಾಡಿಕೊಂಡು ಲೈನ್ ಅನ್ನೋದು ಆಗ್ಬೋದು ಓಕೆ ವರ್ಸ್ ಸೊ ನೆಕ್ಸ್ಟ್ ಬಂದುಬಿಟ್ಟು ಈಗ ಈ ಪೆನ್ಸಿಲ್ ಸಿಂಬಲ್ ಅನ್ನೋದು ಹೋಗ್ಬೇಕಪ್ಪ ಅಂತಂದರೆ ಎಸ್ಕೇಪ್ ಮಾಡಿ ಹೊರಟೋಗುತ್ತೆ ಈಗ ಇಲ್ಲಿ ನೋಡಿ ಇನ್ವಾಯ್ಸ್ ನಂಬರ್ ಅಂತಿದೆ ನೋಡಿ ಇನ್ವಾಯ್ಸ್ ನಂಬರ್ ಅಂತ ಟೈಪ್ ಮಾಡಿ ಅಂಡರ್ಲೈನ್ ನೆಕ್ಸ್ಟ್ ಕರ್ಸರ್ ಸೆಲೆಕ್ಟ್ ಮಾಡ್ಕೊಳ್ಳಿ ಎಂಟರ್ ಮಾಡೋಕೆ ಹೋಗ್ಬಿಡಿ ಯಾಕಂದರೆ ಕೆಳಗಡೆ ಇರೋದು ಲೈನ್ಸ್ ಎಲ್ಲ ಕೆಳಗಡೆ ಬರುತ್ತೆ ಟೇಬಲ್ ಹಾಕಿರೋ ಲೈನ್ಸ್ ಎಲ್ಲ ಕೆಳಗಡೆ ಬರುತ್ತೆ ಎಂಟರ್ ಎಂಟರ್ ಮಾಡಿದ್ರೆ ಏನಾಗ್ತದೆ ಕೆಳಗಡೆ ಹೋಗ್ತದೆ ಹಂಗೆಯಾಗಿ ನಾನು ಏನು ಮಾಡ್ತಾಯಿದ್ದೀನಿ ಬ್ಯಾಕ್ ಸ್ಪೇಸ್ ಮಾಡ್ತಾಯಿದ್ದೀನಿ ಅಥವಾ ಡಿಲ್ಟ್ ಕೀ ಏನು ಪ್ರೆಸ್ ಮಾಡಿದ್ರೆ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ ಓಕೆ ನೆಕ್ಸ್ಟ್ ಬಂದುಬಿಟ್ಟು ಡೇಟ್ ಅಂಡರ್ಲೈನ್ ಹಾಕಿ ಸೊ ಬ್ಯಾಕ್ ಸ್ಪೇಸ್ ತೊಗೊಳ್ಳಿ ಇಲ್ಲ ಡಿಲ್ಟ್ ಕೀ ಪ್ರೆಸ್ ಮಾಡಿ ಅಲ್ಲಿ ಕರ್ಸರ್ ಇಟ್ಟು ಸೊ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಗುತ್ತೆ ಬೇಕಾದ್ರೆ ನೀವು ಈ ಥರ ಸ್ಪೇಸ್ ಬರ್ಲಿಂದ ಕರ್ಸರ್ ಮುಂದೆ ಇಟ್ಟು ನೀವು ಈ ಥರ ಮೂವ್ ಮಾಡ್ಬೋದು ಓಕೆ ಲೈನ್ಸ್ ಬೇಕಾದ್ರೆ ಕರೆಕ್ಟಾಗಿ ಹಾಕ್ಕೊಳ್ಳಿ ಮೇಲೆ ಕೆಳಗಡೆ ಬರೋಗೆ ಓಕೆ ನೆಕ್ಸ್ಟ್ ಬಂದುಬಿಟ್ಟು ಸೀರಿಯಲ್ ನಂಬರ್ ಪರ್ಟಿಕ್ಯುಲರ್ಸ್ ಕ್ವಾಂಟಿಟಿ ರೇಟ್ ಮತ್ತು ಅಮೌಂಟು ಸೊ ರುಪೀಸ್ ಆ್ಯಂಡ್ ಪೈಸಾ ಇದನ್ನು ನಾವು ಹಾಕ್ಕೊಳ್ಬೇಕಾಗುತ್ತೆ ಯಾವ ರೀತಿಯಿಂದಪ್ಪ ಅಂದರೆ ನಾನು ಸೀರಿಯಲ್ ನಂಬರ್ ಅಂತ ಸೆಲೆಕ್ಟ್ ಮಾಡ್ತೀನಿ ಟೈಪ್ ಮಾಡ್ತೀನಿ ಓಕೆ ಹಾಕಿದ್ದೀನಲ್ವಾ ಸೊ ಈಗ ನೀವೇನು ಮಾಡಬೇಕು ಸೆಕೆಂಡ್ ಇದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಕರ್ಸನ್ನ ಸೆಲೆಕ್ಟ್ ಮಾಡಿ ಎಂಟರ್ ಎಂಟರ್ ಮಾಡಿಕೊಂಡು ಹೋಗಿ ಸೊ ಗ್ಯಾಪ್ ಜಾಸ್ತಿ ಬೇಕಾಗುತ್ತಲ್ವಾ ನೋಡಿ ಈ ಥರ ಗ್ಯಾಪ್ ಭಾಳ ಬೇಕಾಗುತ್ತೆ ಇದೊಂದು ಓಕೆ ಎಂಟರ್ ಎಂಟರ್ ಮಾಡ್ಕೊಂಡು ಹೋಗಿ ಹಾಗೆ ಎಂಟರ್ ಮಾಡಿದ್ರೆ ಏನಾಗುತ್ತೆ ನೆಕ್ಸ್ಟ್ ಪೇಜ್ಗೆ ಅನ್ನೋದು ಬರುತ್ತೆ ಹಾಗೆ ಎಂಟರ್ ನಮ್ಗೆ ಎಷ್ಟು ಬೇಕಷ್ಟು ನೀವು ಅಡ್ಜಸ್ಟ್ ಮಾಡಿ ನೋಡಿ ಈ ಥರ ಬರುತ್ತೆ ಈ ಥರ ಎಲ್ಲ ಆ್ಯಡ್ ಆಗುತ್ತೆ ಹಂಗಾಗಿ ನೀವು ಬ್ಯಾಕ್ ಸ್ಪೇಸ್ ಅನ್ನೋದು ಮಾಡಿ ಓಕೆ ಈಗ ನಾನು ಏನು ಮಾಡ್ತೀನಿ ಜೂಮ್ ಇನ್ ಅನ್ನೋದು ಮಾಡಿಕೊಂಡು ಇಲ್ಲಿಂದ ಇಲ್ಲಿಗೆ ಬೇಕು ನಮಗೆ ಈಗ ಡ್ರಾ ಟೇಬಲ್ ಅಂತ ತೊಗೊಳ್ತೀನಿ ನಾನು ಡ್ರಾ ಟೇಬಲ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿಂದ ಬೇಕು ನಮಗೆ ನೋಡಿ ವರ್ಸ್ ಇಲ್ಲಿಂದ ಒಂದು ಲೈನ್ ಬೇಕು ಓಕೆ ನೆಕ್ಸ್ಟು ಪರ್ಟಿಕ್ಯುಲರ್ಸ್ಗೊಂದು ಲೈನ್ ಅನ್ನೋದು ಬೇಕಾಗುತ್ತೆ ಡ್ರಾ ಟೇಬಲ್ ಸೆಲೆಕ್ಟ್ ಮಾಡ್ಕೊಳ್ಳಿ ಪರ್ಟಿಕ್ಯುಲರ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಓಕೆ ನೆಕ್ಸ್ಟ್ ಬಂದ್ಬಿಟ್ಟು ಕ್ವಾಂಟಿಟಿಗೆ ಡ್ರಾ ಟೇಬಲ್ ತೊಗೊಳ್ಳಿ ಓಕೆ ನೆಕ್ಸ್ಟ್ ಬಂದುಬಿಟ್ಟು ರೇಟು ಅಮೌಂಟು
ಸ್ಟೇಟ್ ಮತ್ತೆ ಅಮೌಂಟ್ ಒಂದು ಕಾಲಂಗೆ ಓಕೆ ಸೊ ಇದು ರೇಟ್ ಇದು ಪೈಸಾ ಅಂದರೆ ಇದು ಅಮೌಂಟ್ ಬರುತ್ತೆ ರುಪೀಸ್ ಇಲ್ಲಿ ಬರುತ್ತೆ ಇಲ್ಲಿ ಪೈಸಾ ಬರುತ್ತೆ ಓಕೆ ಹಂಗಾಗಿ ನಾನು ಇದನ್ನು ಒಂದೇ ತೊಗೊಂಡಿದ್ದೀನಿ ಇಲ್ಲಿಂದ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಜೂಮ್ ಇನ್ ಅಂತ ಮಾಡ್ಕೊಳ್ಳಿ ಎಸ್ಕೇಪ್ ಅನ್ನು ಮಾಡ್ಕೊಳ್ಳಿ ಸ್ವಲ್ಪ ಡ್ರ್ಯಾಗ್ ಮಾಡಿ ಓಕೆ ಕರೆಕ್ಟಾಗಿ ಅಡ್ಜಸ್ಟ್ಮೆಂಟ್ ಆಯಿತು ಈಗ ನಮಗೇನು ಬೇಕು ಸೀರಿಯಲ್ ನಂಬರ್ ಆಯಿತು ಪಾರ್ಟಿಕ್ಯುಲರ್ಸ್ ನೆಕ್ಸ್ಟು ಇಲ್ಲಿ ಕ್ವಾಂಟಿಟಿ ಕ್ಯೂ ಟಿ ವೈ ಅಂತ ಹಾಕ್ತೀನಿ ನಾನು ನೆಕ್ಸ್ಟು ರೇಟ್ ನೆಕ್ಸ್ಟು ಅಮೌಂಟು ಮತ್ತು ರುಪೀಸ್ ಪೈಸಾ ಎಂಟರ್ ಮಾಡಿ ಕೆಳಗಡೆ ಬರುತ್ತೆ ಓಕೆ ಆರ್ ಎಸ್ ಸ್ಪೇಸ್ ಬರ್ ಕ್ಲಿಕ್ ಮಾಡ್ಕೊಳ್ಳಿ ಓಕೆ ಸೊ ಇದನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ಓಕೆ ಹೋಮ್ ಟ್ಯಾಬಲ್ ಹೋಗಿ ಓಕೆ ಸೆಂಟ್ರಲ್ ಅಲೈನ್ಮೆಂಟ್ ತೊಗೊಳ್ಳಿ ಸೆಂಟ್ರಲ್ ಅಲೈನ್ಮೆಂಟ್ ಆಯಿತು ಓಕೆ ನೆಕ್ಸ್ಟ್ ಲೇಔಟ್ ಅದ್ರ ಬಂದು ಸೆಂಟರ್ ನೋಡಿ ಅಲೈನ್ಮೆಂಟ್ ಇದನ್ನು ಅಲೈನ್ಮೆಂಟ್ ಸೆಂಟರ್ ತೊಗೊಳ್ಳಿ ನಡುವೆ ಅನ್ನೋದು ಅಡ್ಜಸ್ಟ್ ಆಗುತ್ತೆ ನೋಡಿ ಓಕೆ ಇದನ್ನು ನೀವು ಬೋಲ್ಡಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ ಕಂಟ್ರೋಲ್ ಬಿ ಮಾಡಿ ಸೊ ಬೋಲ್ಡಾಗಿ ಬರುತ್ತೆ ಇದನ್ನು ಕಂಟ್ರೋಲ್ ಬಿ ಮಾಡಿ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ಓಕೆ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಕಂಟ್ರೋಲ್ ಬಿ ಅನ್ನೋದು ಮಾಡಿ ಓಕೆ ಈ ರೀತಿಯಿಂದ ಬರುತ್ತೆ ನೆಕ್ಸ್ಟ್ ಈಗ ನಾವು ಇಲ್ಲಿ ಸಿ ಜಿ ಎಸ್ ಟಿ ಮತ್ತು ಎಸ್ ಜಿ ಎಸ್ ಟಿ ಐ ಜಿ ಎಸ್ ಟಿ ಅನ್ನೋದು ಟೋಟಲ್ ಅನ್ನೋ ಒಂದು ಲೈನ್ಸ್ ಅನ್ನೋ ಬಾಕ್ಸ್ ಟೈಪಲ್ಲಿ ನಾವು ಹಾಕ್ಬೇಕಾಗ್ತದ ಸೊ ಹಾಕ್ಬೇಕಪ್ಪ ಅಂತಂದರೆ ಫಸ್ಟ್ ಏನು ಮಾಡಬೇಕು ಡಿಸೈನ್ ಟ್ಯಾಬಲ್ಲಿ ಹೋಗಿ ಡ್ರಾ ಟೇಬಲ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಡ್ರಾ ಟೇಬಲ್ ಏನು ಡ್ರಾ ಟೇಬಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ನಮಗೆ ಎಲ್ಲಿಂದ ಎಲ್ಲಿಗೆ ಬೇಕಾಗಿದೆ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ ಸಿ ರೇಟ್ಲಿಂದ ಬೇಕಾಗಿದೆ ನಮಗೆ ಸಿ ಜಿ ಎಸ್ ಟಿ ಎಸ್ ಜಿ ಎಸ್ ಟಿ ಐ ಜಿ ಎಸ್ ಟಿ ಟೋಟಲ್ ಅಂತ ಒಂದು ಬೇಕಾಗಿದೆ ಸೊ ಸೆಲೆಕ್ಟ್ ಮಾಡ್ತಾ ಇದ್ದೀನಿ ಡ್ರಾ ಟೇಬಲ್ ಸೆಲೆಕ್ಟ್ ಮಾಡ್ಕೊಳ್ಳಿ ಸೊ ಇಲ್ಲಿಂದ ಒಂದು ಟೋಟಲಿ ಒಂದು ಕಾಲಮ್ ಸಾರಿ ಓ ನೆಕ್ಸ್ಟು ಓಕೆ ವರ್ಸ್ ಸೊ ಇದೆಲ್ಲ ಹಾಕೊಂಡ ನಂತರ ನೀವು ನೆಕ್ಸ್ಟ್ ಏನು ಮಾಡಬೇಕು ಲೈನ್ಸಲ್ಲಿ ಹಾಕ್ಕೊಂಡಿರಲ್ಲ ಈಗ ಸೊ ಟೇಬಲ್ ಬೋರ್ಡ್ ಮುಖಾಂತರ ಸೊ ಎಸ್ ಜಿ ಎಸ್ ಟಿ ಅಂತ ಟೈಪ್ ಮಾಡಿ ನೆಕ್ಸ್ಟು ಐ ಜಿ ಸಿ ಜಿ ಎಸ್ ಟಿ ಸೊ ನೆಕ್ಸ್ಟ್ ಬಂದುಬಿಟ್ಟು ಐ ಜಿ ಎಸ್ ಟಿ ಲಾಸ್ಟ್ ಒಂದು ಬಂದುಬಿಟ್ಟು ಟೋಟಲ್ ಓಕೆ ಸೊ ಇಲ್ಲಿ ಬಂದುಬಿಟ್ಟು ಸೊ ಇಲ್ಲಿ ಏನಂತಿದೆ ನೋಡಿ ಇಲ್ಲಿ ಓಕೆ ಗೂಡ್ಸ್ ಒನ್ ಸೋಲ್ಡ್ ಕ್ಯಾನ್ ಬಿ ಟೇಕನ್ ಬ್ಯಾಕ್ ಸೊ ಇದು ರಿಮಾರ್ಕ್ ಅನ್ನೋದು ಟೈಪ್ ಮಾಡಬೇಕಾಗ್ತದ ಓಕೆ ಗೂಡ್ಸ್ ಒನ್ ಸೋಲ್ಡ್ ಕ್ಯಾನ್ ಬಿ ರಿಟರ್ನ್ ಓಕೆ ಎಂಟರ್ ಮಾಡ್ಕೊಂಡು ಹೋಗಿ ಸೊ ಓಕೆ ಈಗ ನೀವು ಸ್ಪೇಸ್ ಬರ್ ಕ್ಲಿಕ್ ಮಾಡ್ಕೊ ಅಥವಾ ಏನಿದೆ ಇಲ್ಲಿ ನೋಡಿ ಬಸವ ಎಲೆಕ್ಟ್ರಿಕಲ್ ಸೆಲೆಕ್ಟ್ ಮಾಡ್ಕೊಳ್ಳಿ ಇದಿಷ್ಟು ಕಂಟ್ರೋಲ್ ಆರ್ ಪ್ರೆಸ್ ಮಾಡಿ ಏನು ಕಂಟ್ರೋಲ್ ಆರ್ ಪ್ರೆಸ್ ಮಾಡಿ ಲಾಸ್ಟಲ್ಲಿ ಬರುತ್ತೆ ಸೊ ನೆಕ್ಸ್ಟ್ ಏನದ ಎಂಟರ್ ಮಾಡಿ ಸೇಮ್ ಆ್ಯಸ್ ಇಟ್ ಈಸ್ ಟೂ ಟೈಮ್ಸ್ ಮಾಡಿ ಇಲ್ಲಿ ಅಥರೈಸ್ಡ್ ಸಿಗ್ನೇಚರ್ ಓಕೆ
ನೆಕ್ಸ್ಟ್ ಏನಂದ್ರೆ ಇದೆ ನೋಡಿ. ಸೊ ಎಲ್ಲ ರೀತಿಯಿಂದ ಏನದು ಟೇಬಲ್ಸ್ ಫಾರ್ಮೆಟ್ನ ಇದನ್ನು ಯೂಸ್ ಮಾಡಿಕೊಂಡು ನಾವು ಈ ಥರ ಒಂದು ನ್ಯೂ ಡಾಕ್ಯುಮೆಂಟಲ್ಲಿ ನಾವು ಟ್ಯಾಕ್ಸ್ ಇನ್ವಾಯ್ಸ್ ಬಿಲ್ ಒಂದು ಕ್ರಿಯೇಟ್ ಮಾಡೀವಿ. ಸೊ ನಮಗೆ ಇನ್ನೂ ಸ್ಟೈಲಿಶ್ ಆಗಿ ಚೆನ್ನಾಗಿ ಕಾಣಬೇಕಪ್ಪ ಅಂತಂದರೆ ನೀವೇನು ಮಾಡಬೇಕು, ಬಾರ್ಡ್ರನ್ನೋದು ಡಬಲ್ ಬಾರ್ಡ್ರ್ ಹಾಕ್ಬೇಕಪ್ಪ ಅಂತಂದರೆ ಸೊ ಇದನ್ನ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಥವಾ ನೀವು ಬೇರೆ ಕಡೆ ಸೆಲೆಕ್ಟ್ ಮಾಡಿಕೊಂಡ್ರೆ ಕರ್ಸರ್ನ ಈ ಡಿಸೈನ್ ಲೇಔಟ್ ಅನ್ನೋ ಆಪ್ಷನ್ ಇದಾವಲ್ಲ ಅದು ಆ್ಯಕ್ಟಿವ್ ಆಗೋಲ್ಲ. ಓಕೆ, ಬೇರೆ ಕಡೆ ಸೆಲೆಕ್ಟ್ ಮಾಡಿಕೊಂಡ್ರೆ ಕರ್ಸರ್ ಏನಾಗ್ತದೆ ಇಲ್ಲಿ ಅವೆರಡು ಆಪ್ಷನ್ ಅದು ಬರೋದಿಲ್ಲ, ಯಾವುದು ಲೇಔಟ್ ಆ್ಯಂಡ್ ಡಿಸೈನ್. ಯಾವಾಗ ನೀವು ಟೇಬಲ್ ಒಳಗಡೆ ಕರ್ಸರ್ ಅಂತ ಕ್ಲಿಕ್ ಮಾಡ್ತೀರಿ ಅವಾಗ ಡಿಸೈನ್ ಆ್ಯಂಡ್ ಮತ್ತು ಲೇಔಟ್ ಅನ್ನೋ ಆಪ್ಷನ್ನ ವರ್ಕ್ ಆಗ್ತಾವೆ. ಓಕೆ ವಿವರ್ಸ್, ಈಗ ನಾನೇನು ಮಾಡ್ತೀನಿ ಡಿಸೈನ್ ಹತ್ರ ಸೆಲೆಕ್ಟ್ ಮಾಡಿಕೊಂಡು ನೋಡಿ ಇಲ್ಲಿ ಡ್ರಾ ಬಾರ್ಡರ್ಸ್ ಅಂತ ಇಲ್ವಾ, ಇದ್ರೆ ಈ ಮೇನು ಹತ್ರ ಹೋಗಿ ನಾನು ಡಬಲ್ನ ಸೆಲೆಕ್ಟ್ ಮಾಡ್ಕೊತೀನಿ. ಯಾವ್ದು ತೊಗೊಳ್ತೀನಪ್ಪ ಅಂತಂದರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದು ತೊಗೊಳ್ಳಿ. ತೊಗೊಂಡ ನಂತರ ಇಲ್ಲಿ ನೀವು ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಷ್ಟು ಒನ್ ಬೈ ಒನ್. ಓಕೆ, ಸೊ ಈ ರೀತಿಯಿಂದ ನೀವು ಬಾರ್ಡರ್ಸ್ನ ಡಬಲ್ ಬಾರ್ಡರ್ಸ್ ಅಂತ ಅಲ್ಲಿ ಹಾಕ್ಬೋದು ನೋಡಿ ವರ್ಸ್. ಸೊ ಈ ರೀತಿಯಿಂದ ಬಾರ್ಡರ್ಸ್ ಟೇಬಲ್ಸ್ನ ಯೂಸ್ ಮಾಡಿಕೊಂಡು ನಾವು ಸೊ ಟ್ಯಾಕ್ಸ್ ಇನ್ವಾಯ್ಸ್ ಬಿಲ್ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅನ್ನೋದು ಇವತ್ತಿನ ಕ್ಲಾಸ್. ಓಕೆ ವರ್ಸ್, ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಬಸವ ಐ ಟಿ ಐ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಬಸವ ಐ ಟಿ ಐ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ಮಾಡುವಂಥ ವೀಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರ್ತೇನೆ ಇರ್ತವೆ. ಓಕೆ ವರ್ಸ್, ಥ್ಯಾಂಕ್ ಯು ಸೋ ಮಚ್.